ನನ್ನ ಮೊದಲ ಕವನದ ಶೀರ್ಷಿಕೆ ಅಂಗಿ. ಡಿಸ್ಕೌಂಟ್ ಸೇಲ್ನಲ್ಲಿ ಹೆಕ್ಕಿ ತಂದಿದ್ದೆ ತುಂಬು ಕಾಲರಿನ ನೀಳಗೆರೆಗಳ ಅಂಗಿ. ತಂದಾಗಲೇ ಮಾಸಿದ ಬಣ್ಣ, ಚಂದವಿಲ್ಲವೆಂದರೂ ನೋಡಿದವರು. ಯಾಕೋ ಗೊತ್ತಿಲ್ಲ, ಇಷ್ಟವಾಗಿತ್ತು ನನಗೆ ನೀ ಚಂದವಿದೆ ಅಂದಾಗ. ಯಾಕೋ ಗೊತ್ತಿಲ್ಲ, ಇಷ್ಟವಾಗಿತ್ತು ನನಗೆ ನೀ ಚಂದವಿದೆ ಅಂದಾಗ. ಹೆಚ್ಚು ತೊಡದೆ ಹಾಗೇ ಮಡಿಸಿಟ್ಟಿದ್ದೆ ಬೆಚ್ಚನೆಯ ನೆನಪುಗಳೊಂದಿಗೆ. ಹೆಚ್ಚು ತೊಡದೆ ಹಾಗೆ ಮಡಿಸಿಟ್ಟಿದ್ದೆ ಬೆಚ್ಚನೆಯ ನೆನಪುಗಳೊಂದಿಗೆ. ಕೈಗೆ ಸಿಕ್ಕಾಗಲೆಲ್ಲ ಕಣ್ತುಂಬಿಕೊಂಡು ಮತ್ತೆ ಹಾಗೆ ಎತ್ತಿಡುತ್ತಿದ್ದೆ. ವರುಷಗಳುರುಳಿವೆ. ಈಗ ಮತ್ತೆ ಸಿಕ್ಕಿದೆ ಮೂಲೆ ಸೇರಿದ್ದ ಬೂದು ಬಣ್ಣದ ಅಂಗಿ. ಹೆಚ್ಚೇನು ಬದಲಾಗಿಲ್ಲ, ಗುಂಡಿ ಕಿತ್ತಿದೆ ಅಷ್ಟೆ. ಹೆಚ್ಚೇನು ಬದಲಾಗಿಲ್ಲ, ಗುಂಡಿ ಕಿತ್ತಿದೆ ಅಷ್ಟೆ. ಬೇಗ ಹೊಲಿದು ಭದ್ರವಾಗಿಸಿದ್ದೇನೆ ದಾರ ಕಿತ್ತು ನಂಟು ಕಳೆದುಕೊಳ್ಳ ಬಯಸಿದ್ದ ಗುಂಡಿಯನ್ನು. ಬಟ್ಟೆ ಇನ್ನೂ ಹೊಸತಾಗಿಯೇ ಇದೆ, ಬಣ್ಣ ಮಾಸದೆ ಸುಕ್ಕಾಗದೆ. ಬಟ್ಟೆ ಇನ್ನೂ ಹೊಸತಾಗಿಯೇ ಇದೆ, ಬಣ್ಣ ಮಾಸದೆ ಸುಕ್ಕಾಗದೆ. ಅಂಗಿಯೊಂದಿಗಿನ ನೆನಪೂ ಸಹ. ಸಂಜೆ ಕಡಲ ತಡಿಯಲ್ಲಿ ಸುಮ್ಮನೆ ಕುಳಿತು ಮುಳುಗುವ ಸೂರ್ಯನನ್ನೇ ಕಾಣುವ ಹಂಬಲವೇಕೆ? ಕಡಲ ತಡಿಯಲ್ಲಿ ಸುಮ್ಮನೆ ಕುಳಿತು ಮುಳುಗುವ ಸೂರ್ಯನನ್ನೇ ಕಾಣುವ ಹಂಬಲವೇಕೆ? ಚಂದ್ರೋದಯಕ್ಕೂ ಕಾಯಬಹುದಿತ್ತು. ಸಂಜೆಯ ರಂಗನ್ನೆಲ್ಲ ಕತ್ತಲ ಚಾದರದೊಳಗೆ ಅಡಗಿಸಿದ ರಾತ್ರಿಯ ಮೌನವನ್ನೂ ಆಲಿಸಬಹುದಿತ್ತು. ಸಂಜೆಯ ರಂಗನ್ನೆಲ್ಲ ಕತ್ತಲ ಚಾದರದೊಳಗೆ ಅಡಗಿಸಿದ ರಾತ್ರಿಯ ಮೌನವನ್ನೂ ಆಲಿಸಬಹುದಿತ್ತು. ಗಂಟೆಯ ಸದ್ದಾದೊಡನೆ ಓಡುವ ಮಕ್ಕಳಂದದಿ, ಗಂಟೆಯ ಸದ್ದಾದೊಡನೆ ಓಡುವ ಮಕ್ಕಳಂದದಿ ಹೊರಟ ಹಕ್ಕಿ ಹಿಂಡಿನ ವಿಳಾಸ ಕೇಳಬಹುದಿತ್ತು. ಅಲ್ಲೆಲ್ಲೋ ದೂರದಿ ಮಿಂಚಿ ಮರೆಯಾಗುವ ನಾವೆಯ ಹಿಂಬಾಲಿಸಿ ಹೊರಡಬಹುದಿತ್ತು. ಅಲ್ಲೆಲ್ಲೋ ದೂರದಿ ಮಿಂಚಿ ಮರೆಯಾಗುವ ನಾವೆಯ ಹಿಂಬಾಲಿಸಿ ಹೊರಡಬಹುದಿತ್ತು. ಕೇಳಬಹುದಿತ್ತು ಕತ್ತಲ ರಾತ್ರಿಯಲ್ಲಿ ಅಲೆಗಳ ಮೊರೆತ. ಕೇಳಬಹುದಿತ್ತು ಕತ್ತಲ ರಾತ್ರಿಯಲ್ಲಿ ಅಲೆಗಳ ಮೊರೆತ, ಎದೆಯ ಬಡಿತ. ಒಡಲಲ್ಲಿರಲಾರದೆ ಕಿನಾರೆಗೆ ಬಂದು ಕುಳಿತ ಕಪ್ಪೆ ಚಿಪ್ಪುಗಳೊಟ್ಟಿಗೆ ನೆನಪುಗಳನ್ನೂ ಹೆಕ್ಕಿ ತರಬಹುದಿತ್ತು. ಒಡಲಲ್ಲಿರಲಾರದೆಯೇ ಕಿನಾರೆಗೆ ಬಂದು ಕುಳಿತ ಕಪ್ಪೆ ಚಿಪ್ಪುಗಳೊಟ್ಟಿಗೆ ನೆನಪುಗಳನ್ನೂ ಹೆಕ್ಕಿ ತರಬಹುದಿತ್ತು. ಚದುರಿದ ಮೋಡಗಳ ಜೊತೆಗೆ ಕದಡಿದ ಮನ ತಿಳಿಯಾಗುವುದ ಕಾದು ಕೂರಬಹುದಿತ್ತು. ಚದುರಿದ ಮೋಡಗಳ ಜೊತೆಗೆ ಕದಡಿದ ಮನ ತಿಳಿಯಾಗುವುದ ಕಾದು ಕೂರಬಹುದಿತ್ತು. ಕಡಲ ತಡಿಯಲ್ಲಿ ಸುಮ್ಮನೆ ಕುಳಿತು ಚಂದ್ರೋದಯಕ್ಕೂ ಕಾಯಬಹುದಿತ್ತು. ಕಡಲ ತಡಿಯಲ್ಲಿ ಸುಮ್ಮನೆ ಕುಳಿತು ಚಂದ್ರೋದಯಕ್ಕೂ ಕಾಯಬಹುದಿತ್ತು. ನನ್ನ ಮುಂದಿನ ಕವನದ ಶೀರ್ಷಿಕೆ ಫೇಬರ್ ಕ್ಯಾಸಲ್. ಸ್ಕೂಲ್ನಲ್ಲಿ ಬಹುಮಾನವಾಗಿ ಪಡೆದ ಪೆನ್ಸಿಲ್ ಅದು. ಸ್ಕೂಲ್ನಲ್ಲಿ ಬಹುಮಾನವಾಗಿ ಪಡೆದ ಪೆನ್ಸಿಲ್ ಅದು. ಕಡು ಕಪ್ಪು ಬಣ್ಣದ ಫೇಬರ್ ಕ್ಯಾಸಲ್. ನಾನು ಇದುವರೆಗೂ ಕಂಡಿರಲಿಲ್ಲ ಅಂಥದ್ದೊಂದನು. ನಾನು ಇದುವರೆಗೂ ಕಂಡಿರಲಿಲ್ಲ ಅಂಥದ್ದೊಂದನು. ಕಾಡಿಗೆಯನ್ನೇ ನಾಚಿಸುವಂತೆ ಗಾಢರಂಗಿನದು. ಬಹಳ ಜತನದಿಂದ ಕಾಪಿಟ್ಟುಕೊಂಡೆ ಹರಿತಗೊಳಿಸದೆ. ಬಹಳ ಜತನದಿಂದ ಕಾಪಿಟ್ಟುಕೊಂಡೆ ಹರಿತಗೊಳಿಸದೆ. ಮೂಲೆ ಸೇರಿ ವರ್ಷಗಳೇ ಕಳೆದರೂ ಗಾಜಿನ ಕಪಾಟಲ್ಲಿ ಕುಳಿತು ನಸು ನಗುತ್ತಿತ್ತು. ಮೂಲೆ ಸೇರಿ ವರ್ಷಗಳೇ ಕಳೆದರೂ ಗಾಜಿನ ಕಪಾಟಲ್ಲಿ ಕುಳಿತು ನಸು ನಗುತ್ತಿತ್ತು. ಕಣ್ಣಿಗೆ ಕಂಡ ಮೇಲೆ ಕೈಗೆತ್ತಿಕೊಳ್ಳದಿರಲು ಮನಸ್ಸಾಗಲಿಲ್ಲ. ಸುಮ್ಮನೆ ಗೀಚುತ್ತಾ ಹೋದೆ. ಮರ, ಮನೆ, ಜಲಪಾತ, ನವಿಲುಗರಿ, ಸಂಜೆ ಸೂರ್ಯ, ಹೀಗೆ ಪಟ್ಟಿ ಬೆಳೆಯುತ್ತಲೇ ಹೋಯಿತು. ನಡುನಡುವೆ ಹುಟ್ಟಿತು ನಾಕಾರು ಕಥೆಗಳು. ನಡುನಡುವೆ ಹುಟ್ಟಿತು ನಾಕಾರು ಕಥೆಗಳು, ಕಾಡುವ ಕವಿತೆಗಳು. ಬರೆಯಲು ಅಂಜಿಕೆಯಿಲ್ಲ, ಬರೆಯಲು ಅಂಜಿಕೆಯಿಲ್ಲ. ಯಾಕೆಂದರೆ ಇದು ಪೆನ್ಸಿಲ್, ಪೆನ್ನಿನಂತಲ್ಲ. ತುಂಬಿ ಹೋಯ್ತಲ್ಲ ಖಾಲಿ ಹೊತ್ತಗೆ
ಪೆನ್ಸಿಲ್ ಸಿಕ್ಕ ಮರುಹೊತ್ತಿಗೆ. ನಿಯಮದೊಳಗೇಕೆ ಕಲೆಯ ಬಂಧಿಸಿಡುವುದು? ಮಾರ್ಜಿನ್ ಅಂಚು ಇದೆಯಲ್ಲ, ಇನ್ಯಾಕೆ ತಡ? ಸಾಕಿಷ್ಟು ಜಾಗ ಕವಿತೆ ಬರೆಯಲು. ನನ್ನ ಮುಂದಿನ ಕವನದ ಶೀರ್ಷಿಕೆ ಮುಪ್ಪಿಗೆ ಸೊಪ್ಪು ಹಾಕದಿರು. ಮುಖದಲ್ಲಿ ಅನುಭವದ ಗೆರೆ. ಮುಖದಲ್ಲಿ ಅನುಭವದ ಗೆರೆ ಕೂದಲಾಯಿತು ನೆರೆ. ಮುಖದಲ್ಲಿ ಅನುಭವದ ಗೆರೆ ಕೂದಲಾಯಿತು ನೆರೆ. ಮುಪ್ಪು ಮೈಗಂಟಿದ ಪೊರೆ ಮನಸ್ಸಿಗಲ್ಲ. ಮಬ್ಬು ಕಂಗಳಲ್ಲೂ ಚಿಮ್ಮುವ ಕಾಂತಿ. ಸುಡುವ ನೋವಲ್ಲೂ ಹುಡುಕುವೆ ಶಾಂತಿ. ಸುಖದಲ್ಲೂ ದುಃಖದಲ್ಲೂ ಎಂದೂ ಒಂದೇ ರೀತಿ. ಮುಪ್ಪು ಮೈಗಂಟಿದ ಪೊರೆ ಮನಸ್ಸಿಗಲ್ಲ. ಮರವಾಗಿ ಬದುಕಿದೆ ನೆರಳಾಗಿ ನಿನ್ನವರಿಗೆಲ್ಲ. ಮರವಾಗಿ ಬದುಕಿದೆ ನೆರಳಾಗಿ ನಿನ್ನವರಿಗೆಲ್ಲ. ಕೊನೆಗಾಣುವ ಜೀವಕ್ಕೆ ಅಪಮಾನ ಸಲ್ಲ. ಕೊನೆಗಾಣುವ ಜೀವಕ್ಕೆ ಅಪಮಾನ ಸಲ್ಲ. ಇರುವವರೆಗೂ ನಿನ್ನಲ್ಲಿ ಶ್ವಾಸ, ಕುಂದದಿರಲಿ ಆತ್ಮವಿಶ್ವಾಸ. ಇರುವವರೆಗೂ ನಿನ್ನಲ್ಲಿ ಶ್ವಾಸ, ಕುಂದದಿರಲಿ ಆತ್ಮವಿಶ್ವಾಸ. ಮುಪ್ಪು ಮೈಗಂಟಿದ ಪೊರೆ ಮನಸ್ಸಿಗಲ್ಲ. ನನ್ನ ಮುಂದಿನ ಕವನದ ಶೀರ್ಷಿಕೆ ಚಿಗುರೀತೆ. ಸಂತೆಗೆ ಹೋಗಿದ್ದೆ ಒಂದು ದಿನ. ಸಂತೆಗೆ ಹೋಗಿದ್ದೆ ನಾ ಒಂದು ದಿನ. ಕೊಳ್ಳಲು ತರಕಾರಿಗಳನ್ನ. ನನಗೂ ಬೆಳೆಸಲು ಮನಸ್ಸಾಯ್ತು ಕಂಡಿದ್ದೆಲ್ಲವನ್ನ. ಕೂಗಿ ಕರೆದೆ ಮಾರುವನನ್ನ. ಕೂಗಿ ಕರೆದೆ ಮಾರುವವನನ್ನ. ಖರೀದಿಸಿಬಿಟ್ಟೆ ಕಾಳೊಂದನ್ನ. ತಡ ಮಾಡದೆ ನೆನೆಸಿಟ್ಟು ಅದನ್ನ. ಸಿದ್ಧಗೊಳಿಸಿದೆ ಹೊಸ ಕುಂಡವನ್ನ. ನೀರೆರೆದು ಕಾದೆ ಚಿಗುರುವುದನ್ನ. ನೀರೆರೆದು ಕಾದೆ ಚಿಗುರುವುದನ್ನ. ಮರುಗಿದೆ ಕಂಡು ಮೊಳಕೆ ಬಾರದ್ದನ್ನ. ಮರುಗಿದೆ ಕಂಡು ಮೊಳಕೆ ಬಾರದ್ದನ್ನ. ಮತ್ತೆ ಕಂಡೆ ಹೂವೊಂದನ್ನ. ಮತ್ತೆ ಕಂಡೆ ಹೂವೊಂದನ್ನ. ಮರೆಯದೆ ತಂದೆ ಅದರ ಬೀಜವನ್ನ. ಬಿತ್ತಿದೆ ಕೇಳದೆ ಕುಂಡವನ್ನ. ಬಿತ್ತಿದೆ ಕೇಳದೆ ಕುಂಡವನ್ನ. ಕಾದು ಕುಳಿತೆ ಎವೆ ಇಕ್ಕದೆ ಕಣ್ಣನ್ನ. ಚಿಗುರದ ಹೂ ಕುಗ್ಗಿಸಿತು ಮನವನ್ನ. ಚಿಗುರದ ಹೂ ಕುಗ್ಗಿಸಿತು ಮನವನ್ನ. ಖಾಲಿ ಕುಂಡ ಅಣಕಿಸಿದಂತಿತ್ತು ನನ್ನನ್ನ. ಖಾಲಿ ಕುಂಡ ಅಣಕಿಸಿದಂತಿತ್ತು ನನ್ನನ್ನ. ಮತ್ತೆ ಕುಡಿಯೊಡೆಯುವುದೇ ಚಿಗುರು ಮರೆತು ಗತಿಸಿದ್ದೆಲ್ಲವನ್ನ. ಮತ್ತೆ ಕುಡಿಯೊಡೆಯುವುದೇ ಚಿಗುರು ಮರೆತು ಗತಿಸಿದ್ದೆಲ್ಲವನ್ನ. ಇಷ್ಟೆಲ್ಲ ನೆನಪಾದದ್ದು ಗುಡಿಸುವಾಗ ಅಂಗಳವನ್ನ. ಇಷ್ಟೆಲ್ಲ ನೆನಪಾದದ್ದು ಗುಡಿಸುವಾಗ ಅಂಗಳವನ್ನ. ನೀವೇ ಊಹಿಸಿಕೊಳ್ಳಿ ಅದರ ಉದ್ದಗಲವನ್ನ. ನನ್ನ ಮುಂದಿನ ಕವನದ ಶೀರ್ಷಿಕೆ ಬಾಕಿ. ಬದುಕಿನ ಓಟದಲ್ಲಿ, ಅಯಾಚಿತ ಧಾವಂತದಲ್ಲಿ ಅದೆಷ್ಟೋ ಸಂಗತಿಗಳನ್ನ ಬಾಕಿ ಉಳಿಸಿಕೊಂಡು ಬಿಡುತ್ತೇವೆ. ಒಂದಿಷ್ಟನ್ನು ಬರೆದಿದ್ದೇನೆ, ಇನ್ನೂ ಇದೆ ಬಾಕಿ. ಒಂದಿಷ್ಟನ್ನು ಬರೆದಿದ್ದೇನೆ, ಇನ್ನೂ ಇದೆ ಬಾಕಿ. ಬೆಸೆಯಬೇಕಿದ್ದ ನೋಟ ಕಣ್ಣಲ್ಲೇ ಬಾಕಿ. ಆಡಬೇಕಿದ್ದ ಮಾತು ತುಟಿಯಲ್ಲೇ ಬಾಕಿ. ಸೇರ ಹೊರಟಿದ್ದ ಮನಸ್ಸು ತನುವಲ್ಲೇ ಬಾಕಿ. ಪಯಣ ಹೊರಟಿದ್ದ ಕನಸು ತಿರುವಲ್ಲೇ ಬಾಕಿ. ಜಿನುಗಬೇಕಿದ್ದ ಒಲವು ಎದೆಯಲ್ಲೇ ಬಾಕಿ. ಮರೆಯಬೇಕಿದ್ದ ನಡೆಯು ಸ್ಮೃತಿಯಲ್ಲೇ ಬಾಕಿ. ಜೊತೆ ಸಾಗಬೇಕಿದ್ದ ಹೆಜ್ಜೆಯು ದಾರಿಯಲ್ಲೇ ಬಾಕಿ. ಹೇಳ ಹೊರಟಿದ್ದ ಕಥೆಯು ಮತಿಯಲ್ಲೇ ಬಾಕಿ. ನೀನು ಓದಬೇಕಿದ್ದ ಕವನ ನನ್ನಲ್ಲೇ ಬಾಕಿ. ನನ್ನ ಮುಂದಿನ ಕವನದ ಶೀರ್ಷಿಕೆ ಖಾರ ದೋಸೆಯೊಂದಿಗೆ ಬೆಂದ ನೆನಪುಗಳು. ನಮ್ಮ ಬಂಧಕ್ಕಿಲ್ಲ ಯಾವುದೇ ಸಿದ್ಧಾಂತ. ನಮ್ಮ ಬಂಧಕ್ಕಿಲ್ಲ ಯಾವುದೇ ಸಿದ್ಧಾಂತ. ವಿಧಿಸಿಲ್ಲ ಯಾವುದೇ ನಿಯಮ ಕಟ್ಟಳೆಗಳನ್ನ. ಹಿಟ್ಟು, ರವೆ, ತರಕಾರಿ, ಸೊಪ್ಪು, ಮೊಸರು, ಉಪ್ಪು, ಇನ್ನೂ ಏನೇನೋ. ಪಾತ್ರೆಗೆ ಸುರಿಯಬಹುದು ಇಂದೋ ನಾಳೆಯೋ ಕೆಡಬಹುದಾದ ಎಲ್ಲ ಪದಾರ್ಥಗಳನ್ನು. ಪಾತ್ರೆಗೆ ಸುರಿಯಬಹುದು ಇಂದೋ ನಾಳೆಯೋ ಕೆಡಬಹುದಾದ ಎಲ್ಲ ಪದಾರ್ಥಗಳನ್ನು. ಎಲ್ಲವೂ ಹದವಾಗಿ ಬೆರೆತಾಗಲೇ ಹೆಚ್ಚುವುದು
ದೋಸೆ ಹಿಟ್ಟಿನ ಅಂದ. ಎಲ್ಲವೂ ಹದವಾಗಿ ಬೆರೆತಾಗಲೇ ಹೆಚ್ಚುವುದು ದೋಸೆ ಹಿಟ್ಟಿನ ಅಂದ. ಕಾವಲಿಯ ಖಾರ ದೋಸೆಯೊಂದಿಗಿದೆ ತೀರಾ ಕಹಿಯಲ್ಲದ ಒಗರು ನೆನಪುಗಳು. ಕಾವಲಿಯ ಖಾರ ದೋಸೆಯೊಂದಿಗಿದೆ ತೀರಾ ಕಹಿಯಲ್ಲದ ಒಗರು ನೆನಪುಗಳು. ಕಾಲದ ಉರಿಯಲ್ಲಿ ಬೆಂದಾಗಲೇ ದೋಸೆಗೂ ರುಚಿ ಹೆಚ್ಚುವುದು. ಬದುಕು ಇದಕ್ಕೆ ಹೊರತಾಗಿಲ್ಲ. ಎಲ್ಲ ರೀತಿಯ ಜನರು ಸಿಕ್ಕುವರು ಇಲ್ಲಿ. ಎಲ್ಲ ರೀತಿಯ ಜನರು ಸಿಕ್ಕುವರು ಇಲ್ಲಿ, ಎದೆಯಲ್ಲಿ ತೇವ ಉಳಿಸಿಕೊಂಡಿರುವವರ ಹೊರತಾಗಿ. ದಣಿವಾದಾಗ ಹೆಗಲಿಗೊರಗುವರು. ನಾವು ಎಲ್ಲವನ್ನೂ ನಗುತ್ತಲೇ ಸ್ವೀಕರಿಸುವವರು. ದಣಿವಾದಾಗ ಹೆಗಲಿಗೊರಗುವರು. ನಾವು ಎಲ್ಲವನ್ನೂ ನಗುತ್ತಲೇ ಸ್ವೀಕರಿಸುವವರು. ದಕ್ಕಿದಷ್ಟೇ ಬದುಕು ಎನ್ನುತ್ತ ಮೇಲೊಂದಿಷ್ಟು ಎಣ್ಣೆಯ ಸುರಿದು ಕಾಯಬೇಕು ದೋಸೆ ಪೂರ್ತಿ ಬೇಯುವವರೆಗೂ. ಮೇಲೊಂದಿಷ್ಟು ಎಣ್ಣೆಯ ಸುರಿದು ಕಾಯಬೇಕು ದೋಸೆ ಪೂರ್ತಿ ಬೇಯುವವರೆಗೂ. ಬೆಂದಾಗಲೇ ತಾನೇ ಬದುಕು ಚಂದ. ಸಂಯಮದಿಂದ ಕಾದಷ್ಟು ದೋಸೆ ಹರಿಯುವ ಸಾಧ್ಯತೆ ಕಡಿಮೆ. ಸಂಯಮದಿಂದ ಕಾದಷ್ಟು ದೋಸೆ ಹರಿಯುವ ಸಾಧ್ಯತೆ ಕಡಿಮೆ. ಸಂಬಂಧಗಳು ಕೂಡ. ನನ್ನ ಮುಂದಿನ ಕವನದ ಶೀರ್ಷಿಕೆ ಬಾಕಿ ಉಳಿದ ಕವಿತೆ. ಪ್ರಿಂಟಿಂಗ್ ಪ್ರೆಸ್ನ ಡಸ್ಟ್ಬಿನ್ನಿನಲ್ಲಿ ಬೇಸರಿಸದೆ ನಗುತ್ತಿತ್ತು ಅಚ್ಚಾಗದ ತಾಜಾ ಕವಿತೆ. ಪ್ರಿಂಟಿಂಗ್ ಪ್ರೆಸ್ನ ಡಸ್ಟ್ಬಿನ್ನಿನಲ್ಲಿ ಬೇಸರಿಸದೆ ನಗುತ್ತಿತ್ತು ಅಚ್ಚಾಗದ ತಾಜಾ ಕವಿತೆ. ಸ್ವಗತದಂತಿತ್ತು ವಿವರಿಸಲಾಗದ ಅದರ ವ್ಯಥೆ. ಹೂಗುಟ್ಟುತ್ತಿದ್ದ ಪರಿತ್ಯಕ್ತ ಹಳೆಯ ಕವಿತೆ. ಹೂಗುಟ್ಟುತ್ತಿದ್ದ ಪರಿತ್ಯಕ್ತ ಹಳೆಯ ಕವಿತೆ. ಇರುತ್ತಿದ್ದರೆ ನಾನವುಗಳ ಜೊತೆ ಸಿಂಗರಿಸಿ ಹೊರಡುತ್ತಿದ್ದೆ ನೀಡುತ್ತಾ ಹೊಸ ಭರವಸೆ. ನನಗೂ ಸಿಕ್ಕುತ್ತಿತ್ತು ಪ್ರಶಂಸೆ ಪ್ರಶಸ್ತಿಗಳು ಮತ್ತೆ ಮತ್ತೆ. ಕನ್ನಡಕ ತೊಟ್ಟವರ ಕೈಯಲ್ಲೂ ರಾರಾಜಿಸಿ ಪಡೆಯಬಹುದಿತ್ತು ಒಂದಿಷ್ಟು ಜನಪ್ರಿಯತೆ. ಕನ್ನಡಕ ತೊಟ್ಟವರ ಕೈಯಲ್ಲೂ ರಾರಾಜಿಸಿ ಪಡೆಯಬಹುದಿತ್ತು ಒಂದಿಷ್ಟು ಜನಪ್ರಿಯತೆ. ಅಚ್ಚಾಗದ ಮಸಣದ ಹೂವಿನ ಚರಿತೆ. ಅಚ್ಚಾಗದ ಮಸಣದ ಹೂವಿನ ಚರಿತೆ ಹೆಚ್ಚಿಸಿ ಕರ್ತೃವಿನ ಘನತೆ. ಹರಡಲು ಎಲ್ಲ ತಾಣಗಳಲ್ಲೂ ನನ್ನದೇ ಮಾತುಕತೆ. ನಡೆಯುತ್ತಿತ್ತು ಒಂದಿಷ್ಟು ಪರವಿರೋಧ ಚರ್ಚೆ. ನಡೆಯುತ್ತಿತ್ತು ಒಂದಿಷ್ಟು ಪರವಿರೋಧ ಚರ್ಚೆ. ಕೇಳಿದರೆ ಉತ್ತರ ಸಿದ್ಧವಾಗಿಯೇ ಇದೆ. ಏನಾದರೂ ಅದು ಒಳ್ಳೆಯದಕ್ಕೆ. ಕೇಳಿದರೆ ಉತ್ತರ ಸಿದ್ಧವಾಗಿಯೇ ಇದೆ. ಏನಾದರೂ ಅದು ಒಳ್ಳೆಯದಕ್ಕೆ. ಕಾಯ್ದಿರಿಸಿ ಮುಂದಿನ ಎಲ್ಲ ವೇದಿಕೆ. ಕಾಯ್ದಿರಿಸಿ ಮುಂದಿನ ಎಲ್ಲ ವೇದಿಕೆ. ಬಾಕಿ ಇರಿಸದೆ ಯಾವುದೇ ಬೇಡಿಕೆ. ಕಾಯ್ದಿರಿಸಿ ಮುಂದಿನ ಎಲ್ಲ ವೇದಿಕೆ. ಬಾಕಿ ಇರಿಸದೆ ಯಾವುದೇ ಬೇಡಿಕೆ. ಪುಢಾರಿಗಳ ಭಾಷಣದಲ್ಲೂ ಸಿಗಲು ಸಣ್ಣ ಪಾಲು. ಪುಢಾರಿಗಳ ಭಾಷಣದಲ್ಲೂ ಸಿಗಲು ಸಣ್ಣ ಪಾಲು. ಮೊದಲೇ ಹೇಳಿಬಿಡುವೆ ಮರೆಯದೆ ತನ್ನಿ ಶಾಲು. ಮೊದಲೇ ಹೇಳಿಬಿಡುವೆ ಮರೆಯದೆ ತನ್ನಿ ಶಾಲು.